In the previous class, I have given you the information related to the concept of the consumer grievances redressal agencies. So in that we have discussed the first concept, that is the district forum. So in that district forum, we have discussed about the compensation limit and how many members will be there, and what is the remedy or how much the financial limit we can able to be claim the compensation annodanna saha gamanisidvi. So adhe reethiyalli illu saha state second one agirthakkantaddu state consumer disputes redressal commission. So ee ondu state consumer grievances redressal ಕಮಿಷನ್ ಅಂತ ಹೇಳಿ ನಾವು ತೆಗೆದುಕೊಂಡಾಗ ಅಕಾರ್ಡಿಂಗ್ ಟು ಸೆಕ್ಷನ್ 9 ಸಬ್ ಸೆಕ್ಷನ್ ಡಿ ನ ಪ್ರಕಾರ ಇಟ್ ಈಸ್ ಆಲ್ಸೋ ಒನ್ ಆಫ್ ದ ಕಮಿಷನ್ ಆರ್ ದ ರಿಡ್ರೆಸಲ್ ಏಜೆನ್ಸಿ ವಿಚ್ ಈಸ್ ಎಸ್ಟಾಬ್ಲಿಶ್ಡ್ ಬೈ ದ ಸ್ಟೇಟ್ ಗವರ್ನಮೆಂಟ್ ಇನ್ ದ ರೆಸ್ಪೆಕ್ಟಿವ್ ಸ್ಟೇಟ್ಸ್ ಅಂತ ಹೇಳಿದ್ರೆ ಈಗ ನಮಗೆ ಡಿಸ್ಟ್ರಿಕ್ಟ್ ಅಂತ ಹೇಳಿದಾಗಲೂ ಪರ್ಟಿಕ್ಯುಲರ್ ಡಿಸ್ಟ್ರಿಕ್ಟ್ ಜಡ್ಜ್ ರೆಸ್ಪಾನ್ಸಿಬಲ್ ಪರ್ಸನ್ ಆಗಿರ್ತಾನೆ. ಅದೇ ರೀತಿಯಲ್ಲಿ ನಾವುಗಳು ಸ್ಟೇಟ್ ಕನ್ಸ್ಯೂಮರ್ ಅಂತ ಹೇಳಿ ತೆಗೆದುಕೊಂಡಾಗ ನಮಗೆ ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಸ್ಟೇಟಿನ ಒಂದು ರೂಲ್ಸ್ ರೆಗ್ಯುಲೇಷನ್ನಿನ ಆಧಾರದ ಮೇಲೆ ಏನಾಗಿರುತ್ತೆ ಆ ಕಮಿಷನ್ ಆಗಿರ್ತಕ್ಕಂಥದ್ದು ಎಕ್ಸಿಬಿಟ್ ಆಗುತ್ತೆ. ಸೊ ಆ ಬೇಸ್ ಅಲ್ಲಿ ಸೆಕ್ಷನ್ 9 ಸಬ್ ಸೆಕ್ಷನ್ ಬಿ ನ ಪ್ರಕಾರ ನಾವು ತೆಗೆದುಕೊಂಡಿದ್ದೆ ಆದ್ರೆ ಜುಡಿಷಿಯಸ್ ಆಫ್ ಸ್ಟೇಟ್ ಕಮಿಷನ್ ಅಂತ ಹೇಳ್ಬಿಟ್ಟು ತಗೊಳ್ತೀವಿ. ಆ ಜುಡಿಷಿಯಸ್ ಆಫ್ ಸ್ಟೇಟ್ ಕಮಿಷನ್ ಅಂತ ಹೇಳಿದಾಗ ಇಲ್ಲಿ ಯಾರು ಬರ್ತಾರೆ ಎಷ್ಟು ನಾವು ಜುರಿಸ್ಟಿಕ್ಷನ್ಸ್ ಅಲ್ಲಿ ಗಮನಿಸ್ತಾ ಬರ್ತೀವಿ ಅಂತ ಹೇಳಿ ಗಮನಿಸಿದ್ರೆ ಜುಡಿಷಿಯನ್ ಅಲ್ಲಿ ಈ ಒಂದು ಸ್ಟೇಟ್ ಕಮಿಷನ್ ಅಲ್ಲಿ ಅಕಾರ್ಡಿಂಗ್ ಟು ಸೆಕ್ಷನ್ 9 ಸಬ್ ಸೆಕ್ಷನ್ ಬಿ ನ ಪ್ರಕಾರ ದ ಒರಿಜಿನಲ್ ದ ಜುಡಿಷಿಯನ್ ಟು ಡಿಸೈಡ್ ದ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್ ದ ವ್ಯಾಲ್ಯೂ ಆಫ್ ದ ಗೂಡ್ಸ್ ಅಂಡ್ ಸರ್ವಿಸಸ್ ವಿಚ್ ಎವರ್ ಇಸ್ ಪ್ರೊವೈಡೆಡ್ should not exceeding of 1 crore but exceeding of 20 lakhs nodi illi now comparison anna tagolbekagutte district forum alli should not exceed 20 lakhs anta helibuttu tagondvi now should not exceed 20 lakhs anta helidre 20 lakhakkinta melpattu irabaradu eno alli now compensation anna padkoltakkantadu. ಅದೇ ಸ್ಟೇಟ್ ಕಮಿಷನ್ ಅಂತ ಹೇಳಿ ತೆಗೆದುಕೊಂಡಾಗ ಇನ್ ಎ ಸ್ಟೇಟ್ ಕಮಿಷನ್ ವಿ ಕ್ಯಾನ್ ಏಬಲ್ ಟು ಕ್ಲೈಮ್ ದ ಅಮೌಂಟ್ ಆಫ್ ರುಪೀಸ್ ಅಪ್ ಟು 1 crore ಅಲ್ವಾ. ಏನ್ ಮಾಡ್ತಿದೀವಿ ನಾವು ನಾಟ್ ಎಕ್ಸೀಡಿಂಗ್ ಅಂದ್ರೆ 1 crore ಮೀರಬಾರದು, ಬಟ್ ಅಪ್ ಟು ಬಿಲೋ 1 crore ಬಟ್ ಎಕ್ಸ್ಕ್ಲೂಡಿಂಗ್ ಆಫ್ 20 lakhs 20 lakhಕ್ಕೆ ಮೇಲ್ಪಟ್ಟು 1 crore ನಾವೇನ್ ಮಾಡ್ಬೋದು ಒಂದು ನಮ್ಗೆ ಆಗಿರ್ತಕ್ಕಂತಹ ಮಿಟಿಗೇಷನ್ ಆಫ್ ಲಾಸ್ ಅನ್ನ ನಾವು ಕ್ಲೈಮ್ ಅನ್ನ ಮಾಡ್ಕೊಳ್ತಾ ಹೋಗ್ಬೋದು. ಈ ಒಂದು ಕಮಿಷನ್ ಆಗಿರ್ತಕ್ಕಂಥದ್ದು ರಿವಿಷನಲ್ ಆಗಿ ರೆಕಾರ್ಡ್ಸ್ ಅನ್ನ ಏನ್ ಮಾಡ್ತದೆ ಆರ್ಡರ್ಸ್ ಅನ್ನ ಮೈಂಟೈನ್ ಅನ್ನ ಮಾಡುತ್ತೆ. ವಾಟ್ ಆರ್ ಆಲ್ ದ ಡಿಸ್ಪ್ಯೂಟ್ ಹ್ಯಾಸ್ ಬೀನ್ ಅರೈಸ್ಡ್ ಇನ್ ಎ ಪರ್ಟಿಕ್ಯುಲರ್ ಡಿಸ್ಟ್ರಿಕ್ಟ್ ಫೋರಮ್. ಸೊ ಸಪೋಸ್ ಇಫ್ ವಿ ಆರ್ ನಾಟ್ ಸ್ಯಾಟಿಸ್ಫೈಡ್ ದ ಆರ್ಡರ್ ಪಾಸ್ಡ್ ಬೈ ದ ಡಿಸ್ಟ್ರಿಕ್ಟ್ ಫೋರಮ್ ವಿ ಪೀಪಲ್ ವಿಲ್ ಗೋ ಬೈ ಪಿಟಿಷನ್ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ನಮ್ಗೆ ಅಲ್ಲಿ ಸ್ಯಾಟಿಸ್ಫೈ ಆಗಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಹೈಯರ್ ಆಗಿರ್ತಕ್ಕಂತಹ ಒಂದು ಕೋರ್ಟ್ಗೆ ಹೋಗ್ತೀವಿ. ಹೈಯರ್ ಆಗಿರ್ತಕ್ಕಂತ ಕೋರ್ಟ್ ಡಿಸ್ಟ್ರಿಕ್ಟ್ಗಿಂತ ಹೈಯರ್ ಅಥಾರಿಟಿ ದಟ್ ಈಸ್ ಕಾಲ್ಡ್ ಎಸ್ ಎ ಸ್ಟೇಟ್ ಕಮಿಷನ್. ಆ ಒಂದು ಸ್ಟೇಟ್ ಕಮಿಷನ್ ಅಲ್ಲಿ ನಾವು ಪಿಟಿಷನ್ ಅನ್ನ ಹಾಕೊಂಡು ಅಪೀಲ್ ಅಂತ ಹೇಳ್ಬಿಟ್ಟು ಹೋಗಿ ನಮಗೆ ಡಿಸ್ಟ್ರಿಕ್ಟ್ ಫೋರಮ್ ಅಲ್ಲಿ ಬಂದಿರತಕ್ಕಂತಹ ಒಂದು ಆರ್ಡರ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ನಮಗೆ ಮರು ಒಂದು ಪರಿಶೀಲನೆ ಬೇಕು ಅಂತ ಹೇಳ್ಬಿಟ್ಟು ನಾವು ನೆಕ್ಸ್ಟ್ ಹೈಯರ್ ಅಥಾರಿಟಿಗೆ ಹೋಗ್ತೀವಿ. ಇಲ್ಲಿ ಕಾಂಪೆನ್ಸೇಷನ್ ಆಫ್ ದ ಸ್ಟೇಟ್ ಕಮಿಷನ್ ಅಂತ ಹೇಳಿ ಬಂದಾಗ ಒಂದು ಕಾಂಪೋಸಿಷನ್ ಅಂತ ಹೇಳಿ ತೆಗೆದುಕೊಂಡಾಗ ಸ್ಟೇಟ್ ಕಮಿಷನ್ ಅಲ್ಲಿ ದ ಫಸ್ಟ್ ಹೌ ಮೆನಿ ಮೆಂಬರ್ಸ್ ವಿಲ್ ಬಿ ದೇ ಹೌ ದೇ ವಿಲ್ ಬಿ ನಾಮಿನೇಟೆಡ್ ಅಥವಾ ಅಪಾಯಿಂಟೆಡ್ ಅಂತ ಹೇಳಿ ನಾವು ತೆಗೆದುಕೊಂಡಾಗ ಬೇಸ್ಡ್ ಆನ್ ದಟ್ ಇಲ್ಲಿ ದೇರ್ ವಿಲ್ ಬಿ ಎ ಪ್ರೆಸಿಡೆಂಟ್ ಕಾಲ್ಡ್ ಆಸ್ ಎ ಹೈಯರ್ ಅಥಾರಿಟಿ ದೇರ್ ವಿಲ್ ಬಿ ಪ್ರೆಸಿಡೆಂಟ್ ಕಾಲ್ಡ್ ಆಸ್ ಎ ಹೈಯರ್ ಅಥಾರಿಟಿ ಎ ಪ್ರೆಸಿಡೆಂಟ್ ಹೂ ಹ್ಯಾಸ್ ಬೀನ್ ಆರ್ qualified as a judge of a high court enagide illi qualification no matte avana ondu work enagirbeko high court judge agirbeko who had been qualified alva avanu
ಪ್ರೆಸಿಡೆಂಟ್ ಆಗಿ ಈ ಒಂದು ಕಮಿಷನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಅವನು ಯಾರಾಗಿರ್ತಾರೆ ಹೈಕೋರ್ಟ್ನ ಜಡ್ಜ್ ಆಗಿರ್ತಾರೆ ಸೋ ಅವರನ್ನ ಹೊರತುಪಡಿಸಿ ದೇರ್ ವಿಲ್ ಬಿ ಟು ಅದರ್ ಮೆಂಬರ್ಸ್ ಒನ್ ಹೂ ಮಸ್ಟ್ ಬಿ ಎ ವುಮನ್ ಇಲ್ಲೂ ಸಹ ಇಬ್ಬರು ವ್ಯಕ್ತಿಗಳು ಮೆಂಬರ್ಸ್ ಆಗಿ ನಾಮಿನೇಟ್ ಅನ್ನ ಮಾಡಿರ್ತಾರೆ ಅದರಲ್ಲಿ ಒಬ್ರು ವುಮೆನ್ ಆಗಿರ್ತಾರೆ ಅಕಾರ್ಡಿಂಗ್ ಟು ಸೆಕ್ಷನ್ 10 ಸಬ್ಸೆಕ್ಷನ್ 1 ನ ಪ್ರಕಾರ ಅಂಡ್ ದಿಸ್ ಮೆಂಬರ್ಸ್ ಆರ್ ಶಾಲ್ ಬಿ ಎ ಪರ್ಸನ್ಸ್ ಹೂ ಆರ್ ಹ್ಯಾವಿಂಗ್ ಅನ್ ಅಬಿಲಿಟಿ ಅಂಡ್ ಇಂಟಿಗ್ರಿಟಿ ಇನ್ ಹ್ಯಾವಿಂಗ್ ಎ ನಾಲೆಜ್ ಇನ್ ದ ಬೇಸ್ ಆಫ್ ದ ಪ್ರಾಬ್ಲಮ್ ಸಾಲ್ವಿಂಗ್ ರಿಲೇಟಿಂಗ್ ಟು ದ ಎಕನಾಮಿಕ್ಸ್ ಲಾ ಕಾಮರ್ಸ್ ಅಕೌಂಟೆನ್ಸಿ ಇಂಡಸ್ಟ್ರಿ ಪಬ್ಲಿಕ್ ಅಫೇರ್ ಅಂಡ್ ಅಡ್ಮಿನಿಸ್ಟ್ರೇಷನ್ ಇಲ್ಲೂ ಸಹ ಡಿಸ್ಟ್ರಿಕ್ಟ್ ಕಮಿಷನ್ ಅಲ್ಲಿ ಇದ್ದಂಗೆ ಆ ಒಂದು ಪ್ರೆಸಿಡೆಂಟ್ ಆಗಿ ಮೆಂಬರ್ಸ್ ಆಗಿರ್ತಕ್ಕಂಥ ಅವರು ಅವರು ನಾಲೆಜ್ ಅನ್ನ ಯಾವ್ಯಾವ ಏರಿಯಾನಲ್ಲಿ ಇರಬೇಕು ಅಂತ ಹೇಳಿದ್ರೆ ಓವರ್ಆಲ್ ಆಗಿ ಎಕನಾಮಿಕ್ಸ್ ಲಾ ರಿಲೇಟೆಡ್ ಕಾಮರ್ಸ್ ರಿಲೇಟೆಡ್ ದೆನ್ ರಿಲೇಟೆಡ್ ಟು ದ ರೆಕಾರ್ಡ್ ಕೀಪಿಂಗ್ ಅಕೌಂಟೆನ್ಸೀಸ್ ಇಂಡಸ್ಟ್ರಿಯಲ್ ಸೆಕ್ಟರ್ಸ್ ಅಂಡ್ ಪಬ್ಲಿಕ್ ಅಫೇರ್ಸ್ ಅಂಡ್ ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಆಡಳಿತ ಮಾಡ್ತಕ್ಕಂಥ ನಿಟ್ಟಿನಲ್ಲೂ ಆಗಬೇಕು ಎಲ್ಲ ಈ ಒಂದು ಸೂಚ್ಯಾಂಕದಲ್ಲಿ ಇರ್ತಕ್ಕಂಥ ಎಲ್ಲ ನಾಲೆಜ್ ಅನ್ನ ವಹಿಸ್ಕೊಂಡಿರ್ಬೇಕಾಗತ್ತೆ ಅಂಡ್ ದ ಸ್ಯಾಲರಿ ಅಂಡ್ ಅದರ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಆಫ್ ದಿಸ್ ಜಾಬ್ ಆರ್ ದ ಮೆಂಬರ್ಸ್ ಆರ್ ಪ್ರಿಸ್ಕ್ರೈಬ್ಡ್ ಬೈ ದ ಪರ್ಟಿಕ್ಯುಲರ್ ಸ್ಟೇಟ್ ಗವರ್ಮೆಂಟ್ ಇಟ್ ಸೆಲ್ಫ್ ಈ ಅಡಿಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳಿಗೆ ಸಂಬಳ ಆಗಿರಬಹುದು ಅಥವಾ ಕೆಲವು ರೂಲ್ಸು ರೆಗ್ಯುಲೇಷನ್ಸ್ ಕಂಡೀಷನ್ಸ್ ಆಗಿರಬಹುದು ಎಲ್ಲವೂ ಸಹ ಯಾರ ಅಡಿಯಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಪ್ರತ್ಯೇಕವಾಗಿರ್ತಕ್ಕಂತಹ ಸ್ಟೇಟ್ ಗವರ್ನಮೆಂಟಿನ ಅಡಿಯಲ್ಲಿ ಇರುತ್ತೆ ಸ್ಟೇಟ್ ಗವರ್ನಮೆಂಟಿನ ಅಡಿಯಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ ಇನ್ನ ಎಷ್ಟು ದಿನಗಳ ಕಾಲ ಈ ವ್ಯಕ್ತಿಗಳು ಆ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಕಮಿಟಿಯಲ್ಲಿ ಇರ್ತಾರೆ ಅವರ ಏಜ್ ಫ್ಯಾಕ್ಟರ್ ಎಷ್ಟಿರ್ಬೇಕು ಅನ್ನೋದನ್ನ ನಾವು ಗಮನಿಸಿದ್ದೆ ಆದ್ರೆ ಸಿ ಹಿಯರ್ ದ ಟೆನ್ಯೂರ್ ಆಫ್ ದ ಮೆಂಬರ್ಸ್ ಅಂತ ಹೇಳಿದ್ರೆ ಹೌ ಮನಿ ಡೇಸ್ ದ ಪರ್ಟಿಕ್ಯುಲರ್ ದ ಮೆಂಬರ್ಸ್ ಆಫ್ ವಲ್ ಬಿ ದೇರ್ ಇನ್ ಎ ಕಮಿಟಿ ಅಂತ ಹೇಳಿ ನಾವು ತೆಗೆದುಕೊಂಡಾಗ ಆಲ್ ದ ಮೆಂಬರ್ಸ್ ಆಫ್ ದ ಸ್ಟೇಟ್ ಕಮಿಷನ್ ಅಂತ ಹೇಳಿದ್ರೆ ಹೌ ಮನಿ ಮೆಂಬರ್ಸ್ ಆರ್ ನಾಮಿನೇಟೆಡ್ ಇನ್ ಎ ಸ್ಟೇಟ್ ಕಮಿಷನ್ that all the members of the state commission shall be working in the office for the minimum of the 5 years or up to the age of 67 years whichever is earlier ಹೇಳಿದ್ರೆ 67 ವರ್ಷಗಳ ವಯಸ್ಸು ಅಥವಾ ಅವನನ್ನ ನಾಮಿನೇಟ್ ಮಾಡಿಕೊಂಡಾಗಿಂದ 5 ವರ್ಷ ವಿಚ್ಚವರ್ ಈಸ್ ಅರ್ಲಿಯರ್ ಯಾವ್ದು ಬೇಕಾದ್ರೆ ಅವನಿಗೇನಾದ್ರೂ ವಿತಿನ್ ಈಗ ಅಪಾಯಿಂಟ್ ಮಾಡಿದೀವಿ 3 ವರ್ಷಕ್ಕೆಲ್ಲ ಅವನ 67 ವರ್ಷ ತುಂಬಿತು ಅವನ ಅವತ್ತಲ್ಲಿಂದ ಆ ಒಂದು ಕಮಿಟಿಯಿಂದ ಏನಾಗ್ತಾನೆ ಕ್ವಿಟ್ ಆಗ್ತಾನೆ ಇಲ್ಲ 67 ಇಯರ್ಸ್ ಏಜ್ ಆಗಿಲ್ಲ 5 ಇಯರ್ಸ್ ಅವನಿನ್ನ ಏಜ್ ಇದೆ ಅಂದ್ರೂ ಸಹ ಏನ್ ಮಾಡಿರ್ತಾರೆ 5 ಇಯರ್ಸ್ ಆಗಿದ ತಕ್ಷಣ ಆ ವ್ಯಕ್ತಿಗಳನ್ನ ಕ್ವಿಟ್ ಅನ್ನ ಮಾಡ್ತಕ್ಕಂಥದ್ದು ಸೊ ಈ ರೀತಿಯಾಗಿ ಸಹ ನಾವುಗಳು ಈ ಒಂದು ಸ್ಟೇಟ್ ಕಮಿಷನ್ ಅನ್ನ ಗಮನಿಸ್ಕೊಳ್ತಾ ಬರ್ತೀರಿ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಜಸ್ಟಿಸ್ ಸಿಕ್ಕಿಲ್ಲ ವಿಲ್ ಗೋ ಅಪೀಲ್ ಫಾರ್ ಅ ಸ್ಟೇಟ್ ಕಮಿಷನ್ ದಂತ ಸ್ಟೇಟ್ ಕಮಿಷನ್ ಅಲ್ಲೂ ಸಹ ದ ಕಾಂಪೆನ್ಸೇಟರಿ ಲಿಮಿಟ್ ಫೈನಾನ್ಸಿಯಲ್ ಲಿಮಿಟ್ ಎಷ್ಟು ಅಬೌಟ್ 20 ಲ್ಯಾಕ್ಸ್ ಬಿಲೋ 1 ಕ್ರೋರ್ ಬಟ್ ಡಿಸ್ಟ್ರಿಕ್ಟ್ ಕಮಿಷನ್ ಅಲ್ಲಿ ಎಷ್ಟು ನಾಟ್ ಎಕ್ಸೀಡಿಂಗ್ 20 ಲ್ಯಾಕ್ಸ್ 20 ಲಕ್ಷಕ್ಕೆ ಮೇಲ್ಪಟ್ಟು ಇರಬಾರದು ಈಗ ಡಿಸ್ಟ್ರಿಕ್ಟ್ ಮತ್ತೆ ಸ್ಟೇಟ್ ಕಮಿಷನ್ ಇದ್ದಂಗೆಯೇ ನಮಗೆ ನ್ಯಾಷನಲ್ ಕಮಿಷನ್ ಅಂತ ಇದೆ ಸೆಂಟ್ರಲ್ ಗವರ್ನಮೆಂಟಿನ ಅಂಡರ್ ಅಲ್ಲಿ ಬರ್ತಕ್ಕಂತಹ ಕನ್ಸ್ಯೂಮರ್ ಗ್ರೀವಿಯನ್ಸಸ್ ಡಿಸ್ಪ್ಯೂಟ್ ರಿಡ್ರೆಸಲ್ ಏಜೆನ್ಸಿ ಇದೆಯಲ್ವಾ ಸೊ ಇಲ್ಲಿ ನ್ಯಾಷನಲ್ ಕಮಿಷನ್ ಅಂತ ಬರುತ್ತೆ ದ ಸೆಂಟ್ರಲ್ ಗವರ್ನಮೆಂಟ್ ಹ್ಯಾಸ್ ಎಸ್ಟಾಬ್ಲಿಷ್ ದಿಸ್ ನ್ಯಾಷನಲ್ ಕಮಿಷನ್ ಅಟ್ ದ ನ್ಯಾಷನಲ್ ಲೆವೆಲ್ ಟು ರಿಡ್ರೆಸ್ ದ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್ ಅಂಡರ್ ಸೆಕ್ಷನ್ 9 ಸಬ್ಸೆಕ್ಷನ್ ಸಿ ನ ಪ್ರಕಾರ ಏನ್ ಹೇಳ್ತೀವಿ ನಾವಿಲ್ಲಿ ಅಂತ ಹೇಳಿದ್ರೆ ಇಲ್ಲಿ ನ್ಯಾಷನಲ್ ಕಮಿಷನ್ ಅಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಅಂತಕ್ಕಂಥದ್ದು ನಾಮಿನೇಟ್ ಅನ್ನ ಮಾಡಿದೆ ಈ ಸೆಂಟ್ರಲ್ ಗವರ್ನಮೆಂಟ್ ಅಂತಕ್ಕಂಥದ್ದು ನಾಮಿನೇಟ್ ಮಾಡಿರ್ತಕ್ಕಂತಹ ದೃಷ್ಟಿಯಲ್ಲಿ ನಾವು ಗಮನಿಸಿದಂಗೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ನಮಗೆ ಅಕಾರ್ಡಿಂಗ್ ಟು ಸೆಕ್ಷನ್ 9 ಸಬ್ಸೆಕ್ಷನ್ ಸಿ ನ ಪ್ರಕಾರ ಸೆಂಟ್ರಲ್ ಗವರ್ನಮೆಂಟ್ ಏನ್ ಮಾಡಿದೆ ಈ ನ್ಯಾಷನಲ್ ಕಮಿಷನ್ ಅನ್ನ ನಾಮಿನೇಟ್ ಅನ್ನ ಮಾಡಿದೆ ಈ ಒಂದು ನ್ಯಾಷನಲ್ ಕಮಿಷನ್ ಅಲ್ಲಿ ಎಷ್ಟು ಜನ ಇರಬೇಕು ಅವರ ಒಂದು ಫೈನಾನ್ಷಿಯಲ್ ಲಿಮಿಟ್ಸ್ ಅಥವಾ ಯಾವ ಅಸೆಟ್ ಅಥವಾ ಗೂಡ್ಸ್ ವ್ಯಾಲ್ಯೂ ಎಷ್ಟು ಬಂದಾಗ ಇವ್ರು ನ್ಯಾಷನಲ್ ಕಮಿಷನ್ಗೆ ಹೋಗಿ ನಮಗಾಗಿರ್ತಕ್ಕಂತಹ ತೊಂದರೆಗೋಸ್ಕರ ಪರಿಹಾರವನ್ನ ಕಂಡುಕೊಳ್ಳಬಹುದು ಅಂತ ಹೇಳಿದ್ರೆ ಇಲ್ಲಿ ಗಮನಿಸಿದಂಗೆ ನಾವುಗಳು ಇನ್ ದ ನ್ಯಾಷನಲ್ ಕಮಿಷನ್ ಆಲ್ಸೋ ದ ಒರಿಜಿನಲ್ ಜುಡಿಷಿಯಸ್ ಡಿಸಿಷನ್ಸ್ ವಿಲ್ ಬಿ ಡಿಸೈಡೆಡ್ ಬೇಸ್ಡ್ ಆನ್ ದ ಕನ್ಸ್ಯೂಮರ್ ಡಿಸ್ಪ್ಯೂಟ್ಸ್ ಒನ್ ದ ವ್ಯಾಲ್ಯೂ ಆಫ್ ದ ಗೂಡ್ಸ್ ಅಂಡ್ ದ ಸರ್ವಿಸಸ್
will be having not exceeding of rupees 1 crore. ಏನ್ ಮಾಡ್ತದೆ ಇಲ್ಲೂ ಸಹ ಒಂದು ಕೋಟಿಗೆ ಮೇಲಿರ್ತಕ್ಕಂತಹ ವಸ್ತುಗಳಲ್ಲಿ ನಿಮಗೇನಾದ್ರೂ ಲಾಸ್ ಆದರೆ ಅಂತ ವಸ್ತುಗಳು ಅಂತ ಸೇವೆಗಳಿಂದ ನಮ್ಗೆ ಲಾಸ್ ಏನಾದ್ರೂ ಆಗಿದ್ರೆ ಅಂತದರ ಕಡೆಯಿಂದ ನಮ್ಗೆ ಏನ್ ಮಾಡ್ತೀವಿ ಆ ಒಂದು ನ್ಯಾಷನಲ್ ಕಮಿಷನ್ಗೆ ಹೋಗಿ ನಮಗಾಗಿರ್ತಕ್ಕಂತ ತೊಂದರೆಗೋಸ್ಕರ ನಾವು ಕೇಸ್ ಅನ್ನ ಪಿಟಿಷನ್ ಅನ್ನ ಫೈಲ್ ಅನ್ನ ಮಾಡ್ತೀರಿ. ಓಕೆನಾ? ಸೊ ಬೇಸ್ಡ್ ಆನ್ ದಟ್ ನಾವಿಲ್ಲಿ ಗಮನಿಸ್ಕೊಳ್ತಾ ಹೋಗ್ತೀವಿ. ಸೊ ಇನ್ ದಿಸ್ ನ್ಯಾಷನಲ್ ಕಮಿಷನ್ ಆಲ್ಸೋ ವಿಲ್ ರಿವೈಸ್ ಸಮ್ ಆಫ್ ದ judicious decisions based on the whichever the case law cases are pending in either in a district or in a national. Enadru pending idre disputes anta disputes pending irthakkantadanna illi state commission alli matte district commission alli pending idre anta adanna national commission will come forward and view adanna view maadi alli enadru ಏರುಪೇರುಗಳು ತೊಂದರೆಗಳು ಇದ್ರೆ ಅಂತದನ್ನ ಇಲ್ಲಿ ಡಿಸಿಷನ್ ಅನ್ನ ಕೊಟ್ಟು ಪರಿಹಾರಗಳನ್ನ ಕಂಡುಕೊಡ್ತಾ ಬರುತ್ತೆ. ಸೊ ಈ ಒಂದು ಕಮಿಷನ್ ನ್ಯಾಷನಲ್ ಕಮಿಷನ್ ಅಲ್ಲಿ ಕಾಂಪೆನ್ಸೇಷನ್ ಎಷ್ಟು ಜನ ಇರ್ತಾರೆ ಅನ್ನೋದನ್ನ ಗಮನಿಸಿದ್ದೆ ಆದ್ರೆ ಅಕಾರ್ಡಿಂಗ್ ಟು ದ ಪ್ರೊವಿಷನ್ಸ್ ದಟ್ ದ ನ್ಯಾಷನಲ್ ಕಮಿಷನ್ ಶಲ್ ಕನ್ಸಿಸ್ಟ್ ಆಫ್ ಇಲ್ಲಿ ಎಷ್ಟು ಜನ ಇರ್ತಾರೆ ಅಂತ ಹೇಳಿದ್ರೆ ಏ ಪ್ರೆಸಿಡೆಂಟ್ ಇಲ್ಲೂ ಸಹ ಒಬ್ಬ ಪ್ರೆಸಿಡೆಂಟ್ ಇರ್ತಾನೆ ಹೂ ಹ್ಯಾಸ್ being is qualified to be a judge of a supreme court illi enagirtare supreme court ina judge agirtakkantavaru irtare aa supreme court ina judge agirtakkantavaru kelasa athwa karyavanna vahistha irtare yanagi president agi ee ondo national commission alli and ee inda nodidange naavu pratiyondannu sa there were only the 2 members ಅಥವಾ 3 members ಅಂತ ಹೇಳಿ ನಾವು ನಾಮಿನೇಟ್ ಅನ್ನ ಮಾಡ್ಕೊಳ್ತಾ ಇದ್ವಿ. ಬಟ್ ಇಲ್ಲಿ 4 members ಆಗಿ ನಾವು ನಾಮಿನೇಟ್ ಅನ್ನ ಮಾಡ್ತೀವಿ. ಆ 4 members ಅಲ್ಲಿ 1 ವಿಲ್ ಬಿ ಕಾಲ್ಡ್ ಆಸ್ ಎ ವುಮೆನ್ ಹೂ ಶಾಲ್ ಬಿ ನಾಮಿನೇಟೆಡ್ ಬೈ ದ ಸೆಂಟ್ರಲ್ ಗವರ್ನಮೆಂಟ್ ಅಂಡ್ ಅರ್ ಏಜ್ ಶುಡ್ ನಾಟ್ ಬಿ ಲೆಸ್ ದನ್ 35 years. ಇಲ್ಲಿ ನಾವುಗಳು ನ್ಯಾಷನಲ್ ಕಮಿಷನ್ ಅಲ್ಲಿ ಪ್ರೆಸಿಡೆಂಟ್ ಅನ್ನ ಹೊರತುಪಡಿಸಿ 4 members ಅಂತ ಹೇಳಿ ನಾಮಿನೇಟ್ ಅನ್ನ ಮಾಡ್ಕೊಳ್ತೀವಿ. ಆ 4 ಜನ ಮೆಂಬರ್ಸ್ ಅನ್ನ ನಾವುಗಳು ಇಲ್ಲಿ ಗಮನಿಸಿದಂಗೆ ಅದರಲ್ಲಿ ಒಬ್ಬರು ವುಮೆನ್ ಅಂತ ಹೇಳಿ ನಾಮಿನೇಟ್ ಅನ್ನ ಮಾಡ್ಕೊಳ್ತೀವಿ. ಆ ಒಬ್ಬರು ವುಮೆನ್ ನಾಮಿನೇಟ್ ಮಾಡ್ತಾ ಇರ್ತಕ್ಕಂಥದ್ದು ಸೆಂಟ್ರಲ್ ಗವರ್ನಮೆಂಟ್ ಅವರ ಏಜ್ ನಾಟ್ ಎಕ್ಸೀಡಿಂಗ್ ಅಂತ ಹೇಳ್ಬಿಟ್ಟು ನಾವು ಏಜ್ ಅಂತಕ್ಕಂಥದ್ದು ಮಿನಿಮಮ್ ಆಗಿ 35 years ಆಗಿರಬೇಕು. ನಾಟ್ ಲೆಸ್ ದನ್ 35 years ಇರಬಾರ್ದು, 35 ವರ್ಷಕ್ಕಿಂತ ಕಡಿಮೆ ಇರಬಾರದು. ಅಂಡ್ ಇಲ್ಲಿ ಕಾಂಪನ್ಸೇಟರಿ ಲಿಮಿಟ್ ಬಂದ್ಬಿಟ್ಟು ಎಕ್ಸೀಡಿಂಗ್ ಆಫ್ 1 crore, ಎಕ್ಸೀಡಿಂಗ್ ಆಫ್ 1 crore 1 ಕೋಟಿಗಿಂತ ಜಾಸ್ತಿ ಇರುತ್ತೆ. ಇಲ್ಲೂ ಸಹ ಆ ಒಂದು ವುಮೆನ್ ಆಗಿರ್ತಕ್ಕಂಥವ್ರು ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು ಅಂತ ಹೇಳಿದ್ರೆ ಶಿ ಶುಡ್ ಬಿ ರೆಕಗ್ನೈಸ್ಡ್ ಆಸ್ ಎ ಮೆಂಬರ್ ಫಾರ್ ದ ಪರ್ಟಿಕ್ಯುಲರ್ ಕಮಿಷನ್. ಮೀನ್ಸ್ ಶಿ ಶುಡ್ ಬಿ ಕ್ವಾಲಿಫೈಡ್ ಆಸ್ ಎ ಬ್ಯಾಚುಲರ್ ಡಿಗ್ರಿ, ಯಾವುದೋ ಒಂದು ಡಿಗ್ರಿ ಕ್ವಾಲಿಫಿಕೇಶನ್ ಆಗಿರಬೇಕು ಬೈ ದ ರೆಕಗ್ನೈಸ್ಡ್ ಯೂನಿವರ್ಸಿಟಿ. ಏನು ಎಲಿಜಿಬಿಲಿಟಿ ಅಂತ ಹೇಳಿದ್ರೆ she should be having a knowledge in related to the problem solving relating to the all the areas of the subjects whichever already saw that may be related to the economics, law background, commerce background, accountancy, problem solving, administration, etc. and she also will be there only the 5 years in a particular committee, and the salary and the terms and conditions all will be totally related to the national commission, will be having a responsibility by the central government. And the tenure, eshtu jana irthare eshtu vayasu irbeku anta, all the members of the national commission shall be in office for 5 years, illu 5 varshagalu matra up to the age of 70 years. Alli 67 into state commission alli, but indige bandaga 70 years, whichever is earlier under section 20 subsection 2 na prakara 70 varsha vayasagavargu irabodu andre 5 varshada minimum tenure athava 5 varsha whichever is earlier.
Suppose if we people will not having a satisfactory in a national commission means directly we can made an appeal to the Supreme Court. So ee riti navu state commission national commission district commission forum anta helibuttu gamanisi illi hogi navu en madabodu complaint anna kottu namagagirtakkanta tondare anna navu parishilane anna maadkolabodu sir illi hogi complaint anna kodabeku sir now next ide namage complaint ina format complaint ina format nodi illi navu mention maadidevi theoretical wise alli procedure of filling up of a complaint illi idiyala district forum ge state commission ge national commission ge elli hogi yav riti complaint kodtivi eshtu dinagala olagagi complaint kodtivi anta summary anna kottidivi nimge format enu bekilla just you read and kept in mind then after completion of that the very important concept that is called as a consumer protection council under section 63 na prakara illi naavu council alli rights enide illi naavu who can file a complaint anta nodidvi rights of a consumer beku namge rights of a consumer anna next video nalli namu namasta hogana mattla I'll end up here and upon I'll complete the rights of a consumer we can complete the chapter that is consumer protection the next part B of this that is called the competition act we will move to okay I'll end up here I'll be with you next upcoming video thank you.